ಇದಕ್ಕೆ ಶಾಕ್ ಆಯ್ತಾ? ಆಗ್ಲೇಬೇಕು. ಈಗ ನಾನು ಹೇಳೋ ಒಂದೊಂದು ವಿಷಯನೂ ಕೇಳ್ತಾ ಇದ್ರೆ ನಿನಗೆ ಶಾಕ್ ಮೇಲೆ ಶಾಕ್ ಆಗ್ತಾನೆ ಇರುತ್ತೆ. ಕೇಳ್ತೀಯ ಅಲ್ವಾ? ಹಾ, ಕೇಳಲೇಬೇಕಾಗುತ್ತೆ. ಅವಾಗ್ಲೇ ಏನಂದೆ ನೀನು? ಭರತ್ನ ಕೂಡ ಹಾಕಿ ಮನೆಯವ್ರನ್ನೆಲ್ಲ ಗಾಬರಿ ಪಡಂಗ್ ಮಾಡಿದ್ದು ನಾನೇ ಅಂದೆ ಅಲ್ವಾ? ಮೆಚ್ಚಿದೆ ಕಣೆ ನೀನ್ ಲಾಯರ್ ಬುದ್ಧಿನ. ಆದ್ರೆ ಒಂದ್ ವಿಷಯದಲ್ಲಿ ನೀನ್ ಶತದಡ್ಡಿ ಅಂತ ಪ್ರೂವ್ ಮಾಡ್ದೆ. ಏನ್ ಹೇಳ್ತಿದೀಯ ನೀನು? ವೇಟ್ ವೇಟ್, ಹೇಳ್ತೀನಿ. ಲಾಯರ್ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಆಗಿರೋದ್ನ ಯಾರ್ ಮಾಡಿದ್ರು ಅಂತ ತಿಳ್ಕೊಂಡು ಯಾಕೆ ಮಾಡಿದ್ರು ಅಂತ ಹೇಳೋರೆ ನಿಜವಾದ ಲಾಯರ್. ಆದ್ರೆ ನನ್ನ ವಿಷಯದಲ್ಲಿ ನೀನು ಆಧಾರ ಕೊಡೋದ್ರಲ್ಲೇ ಸೋತಿದ್ಯಾ. ಇನ್ನು ನೀನು ಸತ್ತ ಹಾಗೆ ಸಾಕು. ನಿಲ್ಸೆ ನಿನ್ ದರ್ಪಾನ. ನಿನ್ ಕೈಲಿ ನನ್ನನ್ನ ಏನು ಮಾಡೋಕ್ಕಾಗಲ್ಲ. ತಪ್ಪು ಕಣೆ ಜಾನ್ಕಿ, ನೀನ್ ಈ ತರ ತಪ್ಪು ಹೇಳ್ಕೊಂಡಿರೋದು ದೊಡ್ಡ ತಪ್ಪು. ಈಗ ನಿನಗೆಲ್ಲ ಗೊತ್ತಿದ್ರು ಇನ್ನು ನಿನ್ ಕೈಯಲ್ಲಿ ನನಗೇನು ಮಾಡೋದಕ್ಕಾಗಲ್ಲ. ಚಾಲೆಂಜ್ ಮಾಡ್ತೀಯಾ? ಮೂತಿ ಸುಟ್ರು ಮುಖ ಮಾತ್ರ ಕಪ್ಪಾಗಿಲ್ಲ ಅಂತ ಸಾಧಿಸಕ್ ಹೊರಟಿದ್ಯಾ ಅಲ್ವಾ? ಈಗ ಮೂತಿ ಸುಟ್ಕೊಳ್ಳೋದು ನೀನ್ ಕಣೆ ಜಾನ್ಕಿ. ಜಾನ್ಕಿ, ನಾನು ನಿನಗೊಂದ್ ಸತ್ಯ ಹೇಳ. ಅವತ್ ಪೂಜೆ ದಿನ ನಿನ್ ಸೀರೆಗ್ ಬೆಂಕಿ ಬಿತ್ತಲ್ಲ, ಅದಕ್ಕೆ ಬೆಂಕಿ ಹಚ್ತವಳೆ ನಾನು. ನಿನಗೊಂದು ಗತಿ ಕಾಣಿಸ್ಬೇಕು ಅಂತ ನಿನ್ ಕಾಲ್ ಮೇಲೆ ಕುಕ್ಕರ್ ಎತ್ತಾಕಿ ನಿನ್ನ ಕುಂಟ ಹಾಗೆ ಮಾಡಿದ್ದು ನಾನೇ. ಇವತ್ತು ಈ ಮನೆನ ಸರ್ವನಾಶ ಮಾಡಕ್ ಬಂದಿರೋಳು ನಾನೇ. ನಿನ್ ಗೆಸ್ ಕರೆಕ್ಟ್ ಆಗಿದೆ, ಸೂಪರ್ ಆಗಿದೆ. ಆದ್ರೆ ನೀನ್ ನಿರ್ಧಾರ ಮಾಡಿರೋದು ತಪ್ಪು. ನಿನಗೊಂದು ಓಪನ್ ಚಾಲೆಂಜ್ ಮಾಡ್ತೀನಿ, ಕೇಳಿಸ್ಕೋ. ಈ ಮನೆ ಸರ್ವನಾಶ ಮಾಡಕ್ಕೆ ಮೊದಲನೇ ಬಲಿನೇ ಭರತ್. ತಾಕತ್ತಿದ್ರೆ ನಿನ್ ತಲೆಯಲ್ಲಿ ಲಾಯರ್ ಬ್ರೈನ್ ವರ್ಕ್ ಆಗ್ತಿದ್ರೆ ಭರತ್ನ ಬಚಾವ್ ಮಾಡು, ನೋಡ್ಕೋತೀನಿ. ಆಮೇಲೆ ನನ್ನ ಈ ಮನೆಯಿಂದ ಹೊರಗ್ ಕಳ್ಸೋ ಯೋಚನೆ ಮಾಡು. ಇನ್ಮೇಲೆ ನೀನ ನಾನ ನೋಡೇ ಬಿಡಣ. ಅದು ಯಾವತ್ತೋ ಯಾವಾಗ್ಲೂ ಅಲ್ಲ, ಇವತ್ತೇ. ಹುಷಾರು ಹುಷಾರು, ನಿಧಾನ ನಿಧಾನ. ಹುಷಾರು ಕಣ. ಪಣಿ, ಏನ್ ಮಾಡ್ಕೊಂಡು ಹೇಗೋ ಆಯ್ತು ಇದೆಲ್ಲ?
ರಾಮ ಯಾರು ಅಂತ ಗೊತ್ತಿಲ್ಲ ಕಣ ಯಾರು ನಾಲ್ಕು ಜನ ಮುಖಕ್ಕೆ ಮುಸ್ಕ ಹಾಕೊಂಡು ಹೊಡೆದು ಬಿಟ್ರು ಕಣ ಆದರೆ ಅವರು ಅವ್ರು ಯಾರು ಅಂತ ಗೊತ್ತಿಲ್ಲ ಏನು ಹೇಳ್ತಿದ್ಯ ನೀನು ಯಾಕೋ ಅಲ್ಲಿ ಹೋಗಿದ್ದೆ ನಾನು ಎಲ್ಲಿಗೂ ಹೋಗಿಲ್ಲ ರಾಮ ಮನೆ ಪಕ್ಕದಲ್ಲೇ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದೆ ಆಗ ಯಾರೋ ನಾಲ್ಕು ಜನ ಬಂದು ಏಡಿಗಳ ತರ ಇಗ್ಗ ಮುಗ್ಗ ಹೊಡೆದ್ಬಿಟ್ಟು ಹೋಗ್ಬಿಟ್ರು ಕಣೋ ಇದೆಲ್ಲ ಅವ್ರದ ಕೆಲಸ ಪಾಣಿ ನಾವು ಸುಮ್ಮನೆ ಇದೆ ತಪ್ಪಾಯ್ತು ನಾನು ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ ನಿನ್ನನ್ನ ಈ ಸ್ಥಿತಿಗೆ ತಂದವ್ರಿಗೆ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ರಾಮ ಸಮಾಧಾನ ಮಾಡ್ಕೊಳ್ಳೋ ದುಡುಕಿ ಯಾವ ನಿರ್ಧಾರನ ತಗೊಂಬೇಡ ಇನ್ನು ಏನೋ ದುಡ್ಕೋದು ನಾವಿನ್ನ ಸುಮ್ಮನೆ ಇದ್ರೆ ಅವ್ರ ಅಟ್ಟಹಾಸ ಇನ್ನ ಜಾಸ್ತಿ ಆಗುತ್ತೆ ರಾಮ ಸ್ವಲ್ಪ ಹೇಳದ್ ಕೇಳೋ ಮುಖಕ್ಕೆ ಮುಸ್ಕ ಹಾಕೊಂಡಿದ್ರು ಆದ್ರೆ ಅವ್ರು ಯಾರು ಅಂತ ಗೊತ್ತಿಲ್ಲ ಇಂಥ ಕೆಲಸನ ಅವ್ರನ್ನ ಬಿಟ್ರೆ ಇನ್ಯಾರೋ ಮಾಡ್ತಾರೆ ಇದೆಲ್ಲ ಅವ್ರದೇ ಬುದ್ಧಿ ನಿನ್ನ ಈ ಸ್ಥಿತಿಗೆ ತಂದವ್ರಿಗೆ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಲೋ ರಾಮ ಸಮಾಧಾನ ಮಾಡ್ಕೊಳ್ಳೋ ನನಗೆ ಗೊತ್ತೋ ರಾಮ ನಿನ್ನ ಕೋಪ ಎಷ್ಟು ಕೆಟ್ಟದು ಅಂತ ಆದ್ರೆ ದುಡುಕಿ ನಿರ್ಧಾರ ತಗೊಂಬಾರ್ದಲ್ವಾ ಯಾರು ಏನು ಅಂತ ಗೊತ್ತಿಲ್ಲದೆ ಅವ್ರ ಮೇಲೆ ಬೀಳೋದು ನಮ್ದೇ ತಪ್ಪಾಗುತ್ತೆ ರಾಮ ಹಾಗಂತ ಕೈ ಕಟ್ಕೊಂಡು ಸುಮ್ಮನೆ ಕೂರು ಅಂತ್ಯ ರಾಮ ಮೊದಲು ನಂಗೆ ಡಿಸ್ಚಾರ್ಜ್ ಆಗ್ಲಿ ಕಣ ಅದಾದ್ಮೇಲೆ ಅವರು ಯಾರು ಅಂತ ನಾನೇ ಕಂಡಿಡಿತೀನಿ ಅಲ್ಲಿವರೆಗೂ ನೀನ್ ಸ್ವಲ್ಪ ತಾಳ್ಮೆಯಿಂದ ಇರೋ ರಾಮ ಪಾಣಿ ಇದೆಲ್ಲ ನಿಂಗೆ ಅರ್ಥ ಆಗಲ್ಲ ನಾವು ಅಲ್ಲಿವರೆಗೂ ಟೈಮ್ ಕೊಟ್ರೆ ಅವ್ರು ಮತ್ತೆ ಇನ್ನೇನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ ಕಣ ಲೋ ರಾಮ ನೀನಿರೋವಾಗ ನನ್ನನ್ನು ಯಾರು ಬಂದು ಏನು ಮಾಡ್ತಾರೋ ನೀನು ತಲೆ ಕೆಡಿಸ್ಕೊಂಬೇಡ ಮಾಳವಿಕ ನಮ್ಮ ಭರತ ತುಂಬ ಹೊರಟ ಕಣೆ ಅವನೇನೇನೋ ಹೇಳ್ದ ಅಂತ ನೀನು ಬೇಜಾರು ಮಾಡ್ಕೋಬೇಡ ಹೌದಮ್ಮ ಮಾಳವಿಕ ಮತ್ತೆ ನೀನೇ ನೋಡ್ದೆ ಅಲ್ವಾ ಹೇಗೆ ಮಾತಾಡ್ದ ಅಂತ ಅವನ ಇನ್ ಮುಂದೆ ನೀನೇ ತಿದ್ದಬೇಕು ಅಯ್ಯೋ ಅತ್ತೆ ನನಗೇನು ಬೇಜಾರಿಲ್ಲ ನಾನು ಭರತ್ನ ಸರಿ ಮಾಡ್ತೀನಿ ಆಯ್ತಾ ಅನ್ಪೂರ್ಣ ಜಾನಕಿ ರಾಮ ಎಲ್ಲೇ ಕಾಣ್ತಾ ಇಲ್ಲ ಕರಿತೀನಿ ರೀ ಅತ್ತೆ ಜಾನಕಿ ಜಾನಕಿ ಅಮ್ಮ ಜಾನಕಿ ಹಾ ಅತ್ತೆ ಬಂದೆ ಏನತ್ತೆ ರಾಮ ಎಲ್ಲಮ್ಮ ಗೊತ್ತಿಲ್ಲ ಅತ್ತೆ ಇಷ್ಟೊತ್ತು ಇಲ್ಲೇ ಭರತರ ಜೊತೆ ಮಾತಾಡ್ತಾ ಇದ್ರು ಭರತನ ಜೊತೆನಾ ಭರತ್ ಇಲ್ಲೇ ಇದ್ನಲ್ಲ ಇವನಲ್ಲಿ ಹೋದ ಭರತ ಏ ಭರತ ಅಲ್ಲೇ ಅಕ್ಕ ಕೂತ್ಕೋತೀಯ ಇಲ್ಲಿ ಕೂತ್ಕೋ ಭರತ ರಾಮ ಎಲ್ಲೋದಂತ ಗೊತ್ತೇನೋ ಅಮ್ಮ ಅದು ಪಾಣಿಗೇನೋ ಸೀರಿಯಸ್ ಆಗಿದೆ ಅಂತ ಹಾಸ್ಪಿಟಲ್ಗೆ ಹೋದೆ ಅಮ್ಮ ಏನು ಪಾಣಿಗೆ ಸೀರಿಯಸ್ಸಾ ನಮ್ಮ ಜೊತೆನೇ ಮಾತಾಡ್ಕೊಂಡು ಕೂತಿದ್ದಲ್ಲ ಮಧ್ಯಾಹ್ನದವರೆಗೂ ಚೆನ್ನಾಗೇ ಇದ್ದ ಅಪ್ಪ ಆದರೆ ಈಗ ಯಾರೋ ಚೆನ್ನಾಗಿ ಹೊಡೆದಿದ್ದಾರಂತೆ ಅದು ಯಾರು ಫೋನ್ ಮಾಡಿದ್ರು ಅದಕ್ಕೆ ರಾಮ ತಕ್ಷಣ ಹೊರಟ್ಬಿಟ್ಟ ಹೌದಾ ಯಾರು ಏನು ಅಂತ ಗೊತ್ತಾಯ್ತೇನೋ ನನಗೂ ಗೊತ್ತಿಲ್ಲ ಅಜ್ಜಿ ರಾಮ ಬಂದ್ಮೇಲೆ ಎಲ್ಲ ಕೇಳಬೇಕು ಜಾನಕಿ ರಾಮ ನಿನಗೇನು ಹೇಳಲಿಲ್ವಾ ಇಲ್ಲ ಅತ್ತೆ ನನಗೆ ಈಗಲೇ ವಿಷಯ ಗೊತ್ತಾಗ್ತಿರೋದು ಎಂಥ ಸಮಯದಲ್ಲಿ ಅವನ್ಯಾಕಲಿಗೆ ಹೋದ ಮೊದಲೇ ಜನ ಸರಿ ಇಲ್ಲ
ಯಾರನ್ನೂ ನಂಬೋದಕ್ಕಾಗೋದಿಲ್ಲ. ಪರವಾಗಿಲ್ಲಮ್ಮ, ಹೋಗಿ ಬರಲಿ. ಪಾಣಿ ಅಂದರೆ ನಮ್ಮ ರಾಮ ಜೀವ ಕೊಡಕ್ಕೂ ರೆಡಿ ಇದ್ದಾನೆ. ಪಾಪ, ಅಂಥವನಿಗೆ ಯಾರು ಹೊಡೆದಿರ್ಬೋದು ಏನೋ. ಏನೋ ನಾರಾಯಣ, ರಾಮ ಬಂದ್ಮೇಲೆಲ್ಲ ಗೊತ್ತಾಗುತ್ತೆ ಬಿಡು. ನಾನು ಬೇಕಿದ್ರೆ ಒಂದು ಫೋನ್ ಮಾಡಿ ಕೇಳ. ಬೇಡಮ್ಮ, ಅವನು ಆರಾಮಾಗಿ ಬರಲಿ. ಅಲ್ಲ, ಅವನಿಗೆ ಏನು ಕೆಲಸ ಇದೆಯೋ ಏನೋ. ಹೌದೌದು, ಅವನು ಬರೋಕ್ಕೆ ಎಷ್ಟೊತ್ತಾಗುತ್ತೋ ಏನೋ. ಅಲ್ಲಿವರೆಗೂ ಶಾಸ್ತ್ರ ಮಾಡಿಸೋದಕ್ಕೆ ಕಾಯೋದು ಬೇಡ. ಜಾನಕಿ ಕೈಲೇ ಎಲ್ಲ ಮಾಡಿಸ್ಬಿಡೋಣ. ಏನಂತೀಯ ಅನ್ನಪೂರ್ಣ? ಆತೆ, ಒಳ್ಳೇದು. ಜಾನಕಿ, ಎಲ್ಲ ರೆಡಿ ಇದೆ ಅಲ್ವಾ? ಪಾಣಿ, ನಾನೇ ತಪ್ಪು ಮಾಡ್ಬಿಟ್ಟೆ ಕಣೋ. ಮದುವೆ ಮುಗಿದಿದ್ದಾಗೆ ನಾನು ನಿನ್ನ ಮನೆಗೆ ಹೋಗೋದಕ್ಕೆ ಬಿಡಬಾರ್ದಿತ್ತು. ಪಾಣಿ, ನನ್ನ ಕ್ಷಮಿಸ್ಬಿಡು. ಏ, ಪರವಾಗಿಲ್ಲ ಬಿಡೋ ರಾಮ. ಇದರಲ್ಲಿ ನಿನ್ನ ತಪ್ಪೇನಿದೆಯೋ? ಏನೂ ಆಗಿಲ್ಲ ರಾಮ, ಎರಡು ದಿವಸ ಅಷ್ಟೇ, ಡಿಸ್ಚಾರ್ಜ್ ಆಗಿ ಬರ್ತೀನಿ. ಹೋಗ್ಲಿ ಬಿಡೋ ರಾಮ. ಅದಕ್ಕೆ ಯಾಕೆ ನೀನು ಬೇಜಾರು ಮಾಡ್ಕೊಂತೀಯ? ರಾಮ, ನಾನು ಹೇಳ್ತಿಲ್ವಾ, ಒಂದು ಸ್ವಲ್ಪ ದಿವಸ ಅಷ್ಟೇ, ಆರಾಮಾಗ್ತೀನಿ ಕಣ. ರಾಮ, ಕೇಳೋದು ಮರ್ತೋದೆ, ಭರತಣ್ಣ ಮತ್ತೆ ಅದಕ್ಕೆ ಹೇಗಿದ್ದಾರೋ? ಎಲ್ಲ ಶಾಸ್ತ್ರ ಮುಗೀತಾ? ಇಲ್ಲ, ಎಲ್ಲ ನಡೀತಾ ಇದೆ ಕಣ. ಸರಿ ರಾಮ, ನೀನು ಮನೆಗೆ ಹೋಗು, ತುಂಬ ಲೇಟ್ ಆಯಿತು. ಏನು, ನಾನು ಹೋಗೋದಾ? ಇಲ್ಲ ಪಾಣಿ, ಇಲ್ಲೇ ಉಳ್ಕೊಂಡು ಇಲ್ಲೇ ಇರ್ತೀನಿ ನಿನ್ನ ಜೊತೆ. ಬೇಡ ರಾಮ, ನಿನಗಲ್ಲಿ ತುಂಬ ಕೆಲಸ ಇರುತ್ತೆ. ಯಾವ ಕೆಲಸನೋ? ನಿನಗಿಂತ ಹೆಚ್ಚನೋ ಕೆಲಸ? ಪಾಣಿ, ನೀನು ಸುಮ್ಮನೆ ರೆಸ್ಟ್ ಮಾಡು. ನೀನು ಇಲ್ಲಿಂದ ಡಿಸ್ಚಾರ್ಜ್ ಆದಮೇಲೆ ನಿನ್ನ ಜೊತೆ ಹೊರಗಡೆ ಹೋಗೋದು ನಾನು. ಬೇಡ ರಾಮ, ಪ್ಲೀಸ್ ನನ್ನ ಮಾತು ಕೇಳು. ಪ್ರವೀಣ್ಗೆ ಫೋನ್ ಮಾಡಿದ್ದೀನಿ, ಅವನು ಇನ್ನೇನು ಬರ್ತಾನೆ. ನೀನು ದಯವಿಟ್ಟು ಮನೆಗೆ ಹೋಗೋ ರಾಮ, ಮನೆಗೆ ಹೋಗೋ. ಮನೇಲಿ ಎಲ್ಲರೂ ಕಾಯ್ತಾ ಇರ್ತಾರೆ ಕಣೋ. ಬರೀ ಪ್ರವೀಣ್ಗೆ ಹೇಳಿದ್ಯಾ? ನಿಮ್ಮನೇಲಿ ಅಪ್ಪ ಅಮ್ಮಂಗೆ ಯಾರಿಗೂ ಹೇಳಿಲ್ವಾ? ಇಲ್ಲ ರಾಮ, ನಮ್ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ. ಈಗ ಗೊತ್ತಾಗೋದು ಬೇಡ, ಅಪ್ಪ ಅಮ್ಮ ತುಂಬ ಗಾಬರಿ ಆಗ್ತಾರೆ. ಛೇ ಪಾಣಿ, ಈಗ ನಿಮ್ಮ ಅಪ್ಪ ಅಮ್ಮಂಗೆ ಹೇಗೋ ಇದೆಲ್ಲ ಹೇಳೋದು? ರಾಮ, ನನಗೊಂದು ಹೆಲ್ಪ್ ಮಾಡ್ತೀಯಾ? ಏನು ಹೇಳೋ? ಅಪ್ಪ ಅಮ್ಮನ ಹತ್ರ ಒಂದೆರಡು ದಿನ ನಿನ್ನ ಮನೇಲಿ ಇರ್ತೀನಿ ಅಂತ ಹೇಳೋ. ನಡೆದಿರೋ ಯಾವ ವಿಷಯನೋ ಹೇಳ್ಬೇಡ ಕಣೋ, ಮತ್ತೆ ಪ್ರಾಬ್ಲಮ್ ಆಗುತ್ತೆ ರಾಮ. ಪಾಣಿ, ಹೇಗೋ ವಿಷಯನ ಮುಚ್ಚಿಡೋದು? ರಾಮ ಪ್ಲೀಸ್, ಇದೊಂದು ಹೆಲ್ಪ್ ಮಾಡೋ. ಈ ವಿಷಯ ನಮ್ಮಲ್ಲೇ ಇರಲಿ. ಆಯಿತು ಕಣೋ, ಹಾಗೆ ಹೇಳ್ತೀನಿ. ರಾಮ, ನೀನು ಮೊದಲೋಗು, ಬೆಳಗ್ಗೆ ಬಾ. ಏ, ಪರವಾಗಿಲ್ವಾ, ಪ್ರವೀಣ ಬರೋವರೆಗೂ ಇಲ್ಲೇ ನಿನ್ನ ಜೊತೆ ಇರ್ತೀನಿ. ಪ್ಲೀಸ್ ರಾಮ, ನಾನು ಮ್ಯಾನೇಜ್ ಮಾಡ್ಕೊತೀನಿ, ಅವನು ಇನ್ನೇನು ಬಂದ್ಬಿಡ್ತಾನೆ. ಅದಕ್ಕೆ ಎಲ್ಲ ಗಾಬರಿ ಆಗ್ತಾರೆ, ನನಗೇನು ತೊಂದರೆ ಇಲ್ಲ ಕಣೋ. ನೀನು ಹೋಗೋ ರಾಮ. ಇರೋ ಸ್ವಲ್ಪ ಹೊತ್ತು, ಇದ್ಬಿಟ್ಟು ಹೋಗ್ತೀನಿ. ರಾಮ, ಹೇಳ್ದೆ ಅಲ್ವೇನೋ, ನನಗೇನು ತೊಂದರೆ ಇಲ್ಲ, ನೀನು ಹೋಗೋ. ಇಲ್ಲಾಂದ್ರೆ ನನ್ನ ಮೇಲೆ ಆಡೇ ನೋಡು. ಪಾಣಿ, ಹೌದು ಕಣ, ನೀನು ಹೊರಡು, ಹೊರಡೋ ರಾಮ. ಪಾಣಿ, ಹುಷಾರು, ಹುಷಾರು. ಸರಿ ಕಣೋ, ನೀನು ಹುಷಾರು, ಏನೇ ಇದ್ರು ನಂಗೆ ಕಾಲ್ ಮಾಡು. ಆಯ್ತು, ನೀನು ಹೊರಡೋ ರಾಮ. ಇನ್ನೂ ಏನು ರೆಡಿ ಮಾಡಿಲ್ವಾ?
ಜಾನಕಿ, ನಾವು ಕೇಳ್ತಿದ್ರೆ ನಿನ್ ಮಾಳವಿಕನ್ನ ನೋಡ್ತಿದೀಯಾ? ಏನಾಯ್ತು? ಇನ್ನೇನಾಗಿರತ್ತೆ? ರಾಮ ಇಲ್ಲ ಅಂತ ಇವಳು ಅವನ್ ಬರೋದನ್ನೇ ಕಾಯ್ಕೊಂಡು ಕೂತ್ಕೊಂಡಿರ್ತ. ಹೌದೇನಮ್ಮ ಜಾನಕಿ? ಇಲ್ಲ ಅತ್ತೆ, ಹಾಗೇನಿಲ್ಲ, ಎಲ್ಲನೂ ರೆಡಿ ಆಗಿದೆ. ಸರಿ, ಹಾಗಾದ್ರೆ ಮಾಳವಿಕನ ನೀನು ಅವಳ ರೂಮ್ ಹತ್ರ ಕರ್ಕೊಂಡು ಹೋಗು. ಸ್ವಲ್ಪ ಹೊತ್ತು ಇರಿ ಅಜ್ಜಿ, ಅವರು ಬಂದ್ರೆ ಚೆನ್ನಾಗಿರುತ್ತೆ. ರಾಮ ಬರೋದಕ್ಕೆ ಇನ್ನ ಲೇಟ್ ಆಗುತ್ತಮ್ಮ. ಅಲ್ಲಿ ಏನ್ ನಡೀತಿದ್ಯೋ ಏನ್ ನಡೆದಿದ್ಯೋ ಯಾರು ಗೊತ್ತು? ರೀ, ಒಂದು ಫೋನ್ ಮಾಡಿ ವಿಚಾರಿಸಿದ್ರೆ ಚೆನ್ನಾಗಿರ್ತಿತ್ತು. ಬೇಡ ಅನ್ಪೂರ್ಣ, ಅದು ಸರಿಯಾಗಲ್ಲ. ಇವತ್ತು ನಮ್ಮ ರಾಮ ಚಕ್ರಪಾಣಿ ಹತ್ರನೇ ಇರಲಿ, ಇವತ್ತು ಇಲ್ಲೇನೂ ತೊಂದರೆ ಇಲ್ಲ. ಏನೋ ಸೀರಿಯಸ್ ಅಂತ ಬೇರೆ ಹೇಳ್ತಾ ಇದ್ದಾರೆ. ಅಲ್ವ ನಾರಾಯಣ, ಹಾಗಂತ ಶಾಸ್ತ್ರ ನಿಲ್ಸಕ್ಕಾಗತ್ತೇನೋ? ಜಾನಕಿನೇ ಎಲ್ಲ ಮಾಡಲಿ ಬಿಡು. ಅಮ್ಮ, ಹಾಗೆ ಆಗಲಿ, ಏನು ತೊಂದರೆ ಇಲ್ಲ. ಏನ್ ಜಾನಕಿ, ಸರಿನಾ? ಭರತ, ನೀ ಹೊರಗಡೆ ಎಲ್ಲೂ ಹೋಗ್ಕೂಡ್ದು, ಇಲ್ಲೇ ಇರ್ಬೇಕು, ಗೊತ್ತಾಯ್ತಾ? ನಾನ್ ಎಲ್ಲಿಗೆ ಹೋಗ್ಲಿ ಅಜ್ಜಿ, ಇಲ್ಲೇ ಬಿದ್ದಿರ್ತೀನಿ, ಆಯ್ತಾ? ಸರಿ ಸರಿ, ಹೋಗಿ ರೂಮಲ್ಲಿರು, ಮಾಳವಿಕನ್ನ ರೆಡಿ ಮಾಡಿ ಜಾನಕಿ ಕರ್ಕೊಂಬರ್ತಾಳೆ. ಸರಿ ಸರಿ, ಹೋಗಿ ರೂಮಲ್ಲಿರು, ಮಾಳವಿಕನ್ನ ರೆಡಿ ಮಾಡಿ ಜಾನಕಿ ಕರ್ಕೊಂಬರ್ತಾಳೆ. ಅಜ್ಜಿ, ಮನೆಯಲ್ಲಿದ್ರೆ ಹೊರಗಡೆ ಹೋಗ್ಬೇಡ ಅಂತೀಯ, ರೂಮಲ್ಲಿದ್ರೆ ಹಾಲಿಗೆ ಬರಬೇಡ ಅಂತೀಯ, ನಿಮ್ದು ಏನ್ ಶಾಸ್ತ್ರನೋ ಏನ್ ಸಂಪ್ರದಾಯನೋ ನನಗೆ ಒಂದು ಗೊತ್ತಾಗ್ತಿಲ್ಲ. ಆಯ್ತು ಕಣೋ, ಇವಾಗ ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೋಬೇಡ, ಹೋಗಿ ರೂಮಲ್ಲಿರು. ಸರಿ. ಮಹಾರಾಜ್ ಅಂತಾರ? ಇನ್ ಏನಜ್ಜಿ ಮಾಡ್ಬೇಕು? ಹೋಗಕ್ ಮುಂಚೆ ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ಹೋಗ್ಬೇಕು. ಇದೊಂದ್ ಬಾಕಿ ಇತ್ತು. ಸರಿಯ ಕಾಲ್ ಮುಟ್ಟು ನಮಸ್ಕಾರ ಮಾಡು. ಒಳ್ಳೇದಾಗ್ಲಿಪ್ಪ. ಒಳ್ಳೇದಾಗ್ಲಿ ಮಗನೇ. ಭರತ, ಏನಮ್ಮ? ನಿಮ್ಮ ಅಜ್ಜಿ ಹತ್ರನೂ ಆಶೀರ್ವಾದ ತಗೊಳ್ಳೋ. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ನೀವುಗಳೆಲ್ಲ ಆಶೀರ್ವಾದ ಮಾಡಿ ಕಳಿಸೋದು ನೋಡಿದ್ರೆ ಇಂಡಿಯಾ ಪಾಕಿಸ್ತಾನ್ 2020 ಮ್ಯಾಚ್ ಆಡಕ್ಕೆ ಹೋಗ್ತಿದ್ದೀನೇನೋ ಅನ್ಕೋಬೇಕು. ಅತ್ತೆ, ನಾನು ಹಾಲು ತಗೊಂಡು ಬರ್ತೀನಿ ರೀ. ಸರಿ ಅಮ್ಮ.